ನಮಸ್ತೆ ಸ್ನೇಹಿತರೆ, ಕಲಿಕೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲೆಲ್ಲಿ ನೋಡಿದ್ರೂ ಕರೋನಾ ರಣಕೇಕೆ ಹಾಕ್ತಾ ಇದೆ. ಇದರಿಂದ ಬಚಾವಾಗೋಕ್ಕೆ ಏಕೈಕ ಸಾಧನ ಅಂದರೆ ಮಾಸ್ಕನ್ನು ಧರಿಸೋದು. ಇದನ್ನು ಇವತ್ತು ಹೇಗೆ ಹೊಲಿಯೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಶೀಟನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ಇದು 19 cm ಇದೆ. ಈ ತಟ್ಟೆಯನ್ನು ಈ ಪೇಪರ್ ಮೇಲೆ ಇಟ್ಟು ಒಂದು ಸರ್ಕಲನ್ನು ಡ್ರಾ ಮಾಡ್ಕೋಬೇಕು. ಈ ರೀತಿ ಸರ್ಕಲ್ನ ಡ್ರಾ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಇದನ್ನು ಈಗ 4 ಭಾಗವಾಗಿ ಮಡಿಸ್ಕೋಬೇಕು, ಮತ್ತು ಸಮ ಪ್ರಮಾಣದಲ್ಲಿ ಮಡಿಸ್ಕೋಬೇಕು ನೋಡಿ ಈ ರೀತಿ. ಹಾಗೆ ಮತ್ತೆ ಇನ್ನೊಂದು ಸರ್ತಿ ಈ ರೀತಿ ಮಡಿಸ್ಕೋಬೇಕು. ಈ ರೀತಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಾನು ನೋಡಿ ಹೇಗೆ ಮಡಿಸೋದು ಅಂತ. ಈ ರೀತಿ 4 ಭಾಗವಾಗಿ ಇದನ್ನು ಮಡಿಸ್ಕೋಬೇಕು. ಮಡಿಸಿದಂಥ ಭಾಗ ನಮ್ಮ ಹತ್ರ ಇರಬೇಕು. ಈಗ ಇಲ್ಲಿಂದ ನಾನು 4 cm ಅಳೆದು ಟಿಕ್ಕನ್ನು ಮಾಡ್ಕೋತಾ ಇದ್ದೀನಿ. ಈ ಭಾಗದಲ್ಲಿ 8 cm ನಾನು ಟಿಕ್ ಮಾಡ್ಕೋತಾ ಇದ್ದೀನಿ. ಈಗ 2 ಚುಕ್ಕಿಯನ್ನು ಜಾಯಿನ್ ಮಾಡ್ಕೋಬೇಕು. ಈ ಥರ ಕರ್ವ್ ರೀತಿಯಲ್ಲಿ ಜಾಯಿನ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ಈ ರೀತಿ ಬರುತ್ತೆ ಶೇಪು. ಇದನ್ನು ನಾನೀಗ ಇಲ್ಲಿ ಒಂದು ದಪ್ಪ ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆ ತುಂಬ ಒಳ್ಳೆಯದು, ನೀವು ಕಾಟನ್ ಬಟ್ಟೆಯನ್ನೇ ಉಪಯೋಗಿಸಿ. ಈ ರೀತಿ ಉಲ್ಟವಾಗಿ ಇದನ್ನು ಮಡಿಸ್ಕೋಬೇಕು ಬಟ್ಟೆಯನ್ನು. ಅದರ ಮೇಲೆ ನಾನು ಆಗಲೇ ಕಟ್ ಮಾಡಿದಂಥ ಶೀಟನ್ನು ಇಟ್ಟು ಡ್ರಾ ಮಾಡ್ಕೋಬೇಕು. ಎಕ್ಸ್ಟ್ರಾ 1.5 inches ಎಕ್ಸ್ಟ್ರಾ ಬಿಟ್ಟು ಡ್ರಾ ಮಾಡ್ಕೋಬೇಕು, ಯಾಕಂದರೆ ಅದು ಸ್ಟಿಚ್ಚಿಂಗ್ಗೆ ಬಟ್ಟೆ ಹೋಗುತ್ತೆ. ಅದಕ್ಕೆ ಈ ರೀತಿ ನೋಡಿ 1/2 inches ಎಕ್ಸ್ಟ್ರಾ ಬಿಟ್ಟು ಡ್ರಾ ಮಾಡ್ಕೋಬೇಕು. ಈ ರೀತಿ ಡ್ರಾ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೋಬೇಕು. ಈಗ ಆ ಸೈಡ್ ನಾವು ಇದನ್ನು ಹೊಲ್ಕೋಬೇಕು. ಈ ಕರ್ವ್ ರೀತಿ ಬಂದಿದೆ ನೋಡಿ, ಇದನ್ನು ಫಸ್ಟು ಹೊಲ್ಕೋಬೇಕು. ನಾನು ಮಿಷನಲ್ಲಿ ಹೊಲಿತಾ ಇದ್ದೀನಿ. ಮಿಷನ್ ಇಲ್ಲ ಅಂದರೆ ಕೈಯಲ್ಲೂ ಇದನ್ನು ಹೊಲಿಬೋದು. ಈ ರೀತಿ ಹೊಲ್ದಾದ್ಮೇಲೆ ಇದನ್ನು ನಾನು ಸೀದಾ ಮಾಡ್ಕೋತೀನಿ. ಈ ರೀತಿ ಮಾಡಿಸ್ಕೋತೀನಿ. ಆ ಹೊಲ್ದಿದ್ದಂಥ ಜಾಗ ಎರಡನ್ನೂ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಹೊಲ್ಕೋಬೇಕು. ಈ ರೀತಿ ಒಂದು ಚೂರು ಜಾಗ ಬಿಟ್ಟು ನಮಗೆ ಸೀದಾ ಮಾಡೋಕ್ಕೆ, ಇನ್ನು ಮಿಕ್ಕಿದ ಕಡೆ ಎಲ್ಲ ಹೊಲ್ಕೋಬೇಕು. ಒಂದು ಕಡೆ ಮಾತ್ರ ಜಾಗ ಬಿಟ್ಟರೆ ಸಾಕು ನೋಡಿ. ಈ ಜಾಗ ಬಿಟ್ಟಿದ ಕಡೆಯಿಂದ ನಾನು ಸೀದಾವಾಗಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ಹೊರಗೆ ಹೋಗಬೇಕಾದ್ರೆ ಕಡ್ಡಾಯವಾಗಿ ಮಾಸ್ಕನ್ನು ಬಳಸಿ, ಹಾಗೆ ಸ್ಯಾನಿಟೈಸರ್ನ ಯೂಸ್ ಮಾಡಿ ಆಗಾಗ ಕೈಯನ್ನು ಸ್ವಚ್ಛತೆ ಮಾಡ್ಕೋತಾ ಇರಿ. ಇದರಿಂದ ನಾವು ರಕ್ಷಣೆ ಆಗ್ಬೋದು ಕೊರೋನಾದಿಂದ, ಹಾಗೆ ನಮ್ಮ ಮನೆಯವ್ರನ್ನ ನಾವು ರಕ್ಷಣೆ ಮಾಡ್ಬೋದು. ನಾವು ಹೊರಗಡೆ ಹೋಗಿ ಕರೋನಾ ತಂದು ಹಾಕೋದಲ್ಲ, ನಾವು ಈ ಥರ ಏನೇನು ಮುಂಜಾಗ್ರತೆ ವಹಿಸ್ಬೇಕು ಅದನ್ನು ನಾವು ಖಂಡಿತ ವಹಿಸ್ಕೋಬೇಕು ನೋಡಿ. ಈ ರೀತಿ ಸೀದಾ ಮಾಡ್ಕೋಬೇಕು. ನಮ್ಮ ಆರೋಗ್ಯ ಈಗ ನಮ್ಮ ಕೈಯಲ್ಲೇ ಇದೆ. ಈಗ ನಾನು 3 cm ಬಟ್ಟೆಯನ್ನು ಟಿಕ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ. ನಾನಿಲ್ಲಿ ಇದಕ್ಕೆ ಎಲಾಸ್ಟಿಕ್ಕನ್ನು ಹಾಕ್ತಾ ಇಲ್ಲ, ನಾನು ಬಟ್ಟೆಯಲ್ಲೇ ಇದನ್ನು ಲಾಡಿಯನ್ನು ಮಾಡಿ ಇದಕ್ಕೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಎಲಾಸ್ಟಿಕ್ ಹಾಕೋದ್ರಿಂದ ಒಂದು ಸ್ವಲ್ಪ ದಿನ ಯೂಸ್ ಮಾಡಿದ ತಕ್ಷಣ ಅದು ಲೂಸ್ ಆಗೋಗುತ್ತೆ 2 ದಿನಕ್ಕೆ. ಈ ರೀತಿ ಲಾಡಿ ಕಟ್ಟೋದ್ರಿಂದ ನಮಗೆ ಎಷ್ಟು ಟೈಟಾಗೆ ಬೇಕೋ ಅಷ್ಟು ಟೈಟಾಗೆ ಕಟ್ಕೋಬೋದು. ಎಲಾಸ್ಟಿಕ್ ಹಾಕೋದ್ರಿಂದ ನಮಗೆ ಲೂಸ್ ಆಗೋಗುತ್ತೆ, ಆ ಕಡೆ ಈ ಕಡೆ ಕೆಳಗೆ ಮೇಲೆ ಎಲ್ಲ ಗಾಳಿ ಹೋಗೋ ಚಾನ್ಸಸ್ ಇರುತ್ತೆ, ಇದರಿಂದ ವೈರಸ್ ನಮಗೆ ಅಟ್ಯಾಕ್ ಆಗ್ಬೋದು. ಇದಾದರೆ ನಾವು ಗಟ್ಟಿಯಾಗಿ ಹೊಲ್ಕೊಳ್ಳೋದ್ರಿಂದ ನಮಗೆ ಗಟ್ಟಿಯಾಗಿ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ಕೋಬೋದು, ನಾವು ಏನು ಹೋಗೋ ಚಾನ್ಸಸ್ ಇರಲ್ಲ. ಈ ರೀತಿ ಹೊಲ್ಕೋಬೇಕು.
ಇದನ್ನು ನಾನು ಇಲ್ಲಿ ಒಂದು ನಾಟನ್ನು ಹಾಕ್ಕೊಂಡು ಸೀದಾ ಮಾಡ್ಕೋತೀನಿ. ನೀವು ಬ್ಲೌಸ್ಗೆ ಡೋಲಿ ಎಲ್ಲ ಹಾಕಿರ್ತಾರೆ, ಹಿಂದೆ ಎಲ್ಲ ಒಂದು ಕಟ್ಟಿರ್ತಾರೆ, ಅದನ್ನು ನೋಡಿರ್ಬೋದು. ಆ ರೀತಿ ಇದನ್ನು ನಾನು ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಇದನ್ನು ನಾನು ಸೀದಾ ಮಾಡ್ಕೋತೀನಿ. ನಿಮ್ಗೆ ಇದು ಬೇಡ ಅಂದರೆ ಮಾಮೂಲಿ ಲಾಡಿ ಹೊಲ್ದಂಗೆ ಹೊಲ್ಕೊಳ್ಳಬಹುದು ಸೀದಾ ಬಟ್ಟೆಯಲ್ಲೇ. ನೋಡಿ ಈ ರೀತಿ ನಾನು ಇದೇ ರೀತಿ ನಾಲ್ಕು ಲಾಡಿಯನ್ನು ತಯಾರು ಮಾಡಿದ್ದೀನಿ. ಇದನ್ನು ನಾನು ಈ ರೀತಿ ಎಡ್ಜಲ್ಲಿ ಇಟ್ಟು ನಾಲ್ಕು ಕಡೆಯಲ್ಲೂ ಹೊಲ್ಕೋತೀನಿ. ಇದಕ್ಕೆ ಒಂದು ಎರಡು ಹೊಲಿಗೆ ಗಟ್ಟಿಯಾಗಿ ಹಾಕಬೇಕು. ನೋಡಿ ಈ ರೀತಿ ಮಾಸ್ಕ್ ಈಗ ನಮ್ಮದು ಸಂಪೂರ್ಣವಾಗಿ ಸಿದ್ಧ ಆಗಿದೆ. ಇದು ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಮ್ಮ ಅಳತೆಗೆ, ನಮ್ಮ ಒಂದು ಬಾಯಿ ಮೂಗಿನ ಅಳತೆಗೆ ನಾವು ಹೊಲ್ಕೊಳ್ಳೋದ್ರಿಂದ ಇದು ಫ್ಲೆಕ್ಸಿಬಲ್ ಆಗಿರುತ್ತೆ. ನೀವು ಒಂದ್ಸತಿ ಈ ರೀತಿ ಹೊಲಿದು ನೋಡಿ ಹೇಗಾಗಿತ್ತು ಅಂತ ನಮಗೆ ತಿಳಿಸಿ. ಹಾಗೆ ನಮ್ಮ ಚಾನಲ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಖಂಡಿತ ಮರಿಬೇಡಿ. ಧನ್ಯವಾದಗಳು.